ಕನ್ನಡವೇ ಕುಣಿದಾಡುವುದೆನ್ನದು. ಕನ್ನಡ ಕನ್ನಡ ಕನ್ನಡವ ಬಾರಿಸಿಕೊಂಡ ಡಿಂಡಿಮವ ಓ ಕನ್ನಡಿಗರ ದೇಶವ. ಎಲ್ಲರಿಗೂ ನನ್ನ ಶುಭ ನಮಸ್ಕಾರಗಳು. ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರು ಹಿರಿಯರೇ ಹಾಗೂ ನನ್ನ ಸಹೋದರ ಮತ್ತು ನನ್ನ ಸಹೋದರಿಯರೇ, ತಮಗೆಲ್ಲರಿಗೂ ಗಗನದೀಪ್ ಮಾಡುವ ಹಾರ್ದಿಕ ದೇಶಸ್ಪರ್ಶಿ 64ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯ. ಈ ದಿನ ನಮಗೆಲ್ಲರಿಗೂ ಸುದಿನ. ನಮ್ಮ ಕನ್ನಡ ತಾಯಿ ದೇವಿ ಭುವನೇಶ್ವರಿಯ ಜನ್ಮದಿನ. ಶ್ರೀ ಆಲೂರು ವೆಂಕಟರಾಯ ಕನಸನ್ನು ನನಸಾಗಿ 1956 ನವೆಂಬರ್ 1ರಂದು ಮೈಸೂರು ರಾಜ್ಯ ಎಂದು ಉದಯವಾಗಿ ಕರ್ನಾಟಕ ಏಕೀಕರಣವಾದ ದಿನ. ಅಂತೆಯೇ ಪ್ರತಿ ವರ್ಷ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಆದರೆ 1973 ನವೆಂಬರ್ 1ರಂದು ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ದೇವರಾಜ ಅರಸು ಅವರು ಕರ್ನಾಟಕ ಎಂದು ನಾಮಕರಣ ಮಾಡಿದರು. ಸ್ನೇಹಿತರೆ, ಕರ್ನಾಟಕ ಎಂದರೆ ಕಪ್ಪು ಮಣ್ಣಿನ ನಾಡು ಎಂದು ಅರ್ಥ. ಫಲವತ್ತಾದ ನೆಲ, ಜಲ, ಬೆಟ್ಟ, ಗುಡ್ಡ, ಕಾಡು ಮೇಡುಗಳಿಂದ ಆವೃತವಿರುವ ಈ ನಾಡಿನಲ್ಲಿ ಜನಿಸಿದ ನಾವು ನಿಜಕ್ಕೂ ಧನ್ಯರು. ಅರಿಶಿನ ಕುಂಕುಮದ ಬಣ್ಣಗಳ ಹೊಂದಿರುವ ನಮ್ಮ ನಾಡಧ್ವಜ ಅತ್ಯಂತ ಸುಂದರ ಮತ್ತು ವಿಶೇಷವಾದದ್ದು. ನಮ್ಮ ಭಾಷೆ ಸುಮಾರು 2000 ವರ್ಷಗಳಷ್ಟು ಪ್ರಾಚೀನವಾದದ್ದು. ಕನ್ನಡ ಎಂಬುದು ಕೇವಲ ಭಾಷೆ ಅಲ್ಲ, ಅದು ನಮ್ಮ ಸಂಸ್ಕೃತಿ, ಶಕ್ತಿ. ಅಷ್ಟೇ ಏಕೆ, ಅದು ನಮ್ಮೆಲ್ಲರ ಉಸಿರು. ಶಾಸ್ತ್ರೀಯ ಸ್ಥಾನಮಾನ ಹೊಂದಿರುವ ನಮ್ಮ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿರುವುದು ನಮ್ಮ ಕರುನಾಡಿನ ಹಿರಿಮೆ ಮತ್ತು ಹೆಮ್ಮೆ. ರತ್ನತ್ರಯನ್ನು ಸ್ತುತಿಸಿಕೊಂಡ ನಮ್ಮ ಕನ್ನಡ ನುಡಿ ಸುಲಿದ ಬಾಳೆಹಣ್ಣಿನಷ್ಟೇ ಸರಳ. ಪಂಪ, ರನ್ನ, ಜನ್ನ, ಕುವೆಂಪು, ಮಾಸ್ತಿಯಂತವರನ್ನು ಜಗತ್ತಿಗೆ ನೀಡಿದ ಅತ್ಯಂತ ಶ್ರೀಮಂತ ಭಾಷೆ ನಮ್ಮ ಕನ್ನಡ ಭಾಷೆ. ಸ್ನೇಹಿತರೆ, ಈ ದಿನ ಇಡೀ ಕರ್ನಾಟಕದಾದ್ಯಂತ ಅಷ್ಟೇಕೆ ಇಡೀ ಜಗತ್ತಿನಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನಾಗೈದ ಕನ್ನಡ ಕಲ್ಲಿಗಳನ್ನು ಸನ್ಮಾನಿಸಲಾಗುತ್ತದೆ. ಕನ್ನಡದ ಮಹತ್ವವನ್ನು ಜಗತ್ತಿಗೆ ಸಾರಲಾಗುತ್ತದೆ. ವಿಜಯನಗರ ಸಾಮ್ರಾಜ್ಯ, ಮೈಸೂರು ದೊರೆಗಳಿಂದ ಆಳ್ವಿಕೆಗೊಂಡ ನಮ್ಮ ರಾಜ್ಯ ಅತ್ಯಂತ ಸುಭಿಕ್ಷವಾದುದು. ಬೇಳೂರು, ಹಳೆಬೀಡು, ಹಂಪೆ, ಪಟ್ಟದಕಲ್ಲು ಜಗತ್ತಿನ ಶಿಲ್ಪಕಲೆಯ ನೆಲವೀಡು. ಸಾವು ನೋವು ಇಲ್ಲದ ಶಾಂತಿ ಬಾಳ್ವೆ ಹೆಸರಾದ ಈ ನಾಡಿನಲ್ಲಿರುವುದು ನಮ್ಮ ಪೂರ್ವ ಜನ್ಮದ ಪುಣ್ಯ. ಸೌಂದರ್ಯದ ಪ್ರತೀಕ ಮೈಸೂರು, ಪ್ರೇಮದ ಸಂಕೇತ ಗೋಲ್ಗುಂಬಜ್, ಶಕ್ತಿಯ ಕೇಂದ್ರ ಜೋಗ ಜಲಪಾತ, ಶಿಲ್ಪಕಲೆಯ ತೊಟ್ಟಿಲಾದ ಬೇಲೂರು ಮತ್ತು ಹಳೆಬೀಡು ನಮ್ಮ ನಾಡಿನ ಹಿರಿಮೆ ಮತ್ತು ಹೆಮ್ಮೆ. ಸಂಸ್ಕೃತಿಯ ಪ್ರತೀಕವಾದ ನಮ್ಮ ಭಾಷೆ ಮತ್ತು ನಮ್ಮನ್ನು ಉಳಿಸಿ ಬೆಳೆಸೋಣ. ಕನ್ನಡವನ್ನು ಹೆಮ್ಮೆಯಿಂದ ಮಾತನಾಡೋಣ. ಕನ್ನಡದ ಮಹತ್ವವನ್ನು ಜಗತ್ತಿಗೆ ಸಾರೋಣ. ಕನ್ನಡಾಂಬೆಯ ನೆಲ, ಜಲ ಮತ್ತು ಪ್ರತಿಷ್ಠೆಗಾಗಿ ಪ್ರಾಣವನ್ನೇ ಅರ್ಪಿಸೋಣ. ಕಾವೇರಿಯಿಂದ ಗೋದಾವರಿಗೆ ನಾವು ಉಳಿಸಿ ಬೆಳೆಸೋಣ. ಡಿ.ವಿ. ಗುಂಡಪ್ಪ ಅವರ ಆಸೆಯಂತೆ ಕನ್ನಡದ ಒಂದೊಂದು ನುಡಿಯು ಕಿಡಿಯಾಗಬೇಕು, ಸಿಡಿಲಾಗಬೇಕು, ನಕ್ಷತ್ರವಾಗಬೇಕು, ಅಮೃತ ಬಿಂದುವಾಗಬೇಕು. ಆರಂಕುಶವಿಟ್ಟಡಂ ನೆನ್ನುವುದನ್ನ ಮನವಾಸಿ ದೇಶಮಂ ಮರಿದುಂಬಿಯಾಗಿ ಆದರೂ ಈ ನಾಡಿನಲ್ಲೇ ಮತ್ತೆ ಹುಟ್ಟುವೆ ಎಂದು ಹೇಳುತ್ತಾ ನನ್ನ ಮಾತೆ ಪೂರ್ಣ ನೆರವಾಗುತ್ತಿದ್ದೇನೆ. ಜೈ ಭಾರತ ಜನನಿಯ ತನುಜಾತಿ, ಜೈ ಹೇ ಕರ್ನಾಟಕ ಮಾತೆ. ಸಿರಿಗನ್ನಡಂ ಗೇಳಿಗೆ, ಸಿರಿಗನ್ನಡಂ ಬಾಳ್ಗೆ. ಎಲ್ಲರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು.